ರಾಜ್ಯ ನಗರಾಭಿವೃದ್ಧಿ ಸಚಿವರಾಗಿರುವಂತಹ ಭೈರತಿ ಸುರೇಶ್ ಅವರಿಗೆ 52ನೇ ಹುಟ್ಟುಹಬ್ಬದ ಸಂಭ್ರಮ. ಹೀಗಾಗಿ ಅವರ ಬರ್ತ್ಡೇಯನ್ನು ಬಹಳ ಅದ್ಧೂರಿಯಾಗಿ ಆಚರಣೆಯನ್ನು ಮಾಡಲಾಗಿದೆ. ಅದರಲ್ಲೂ ಅವರ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ನೆರೆದಿದ್ದರು. ಸಚಿವರ ಹುಟ್ಟುಹಬ್ಬವನ್ನು ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಅವರ ಅಭಿಮಾನಿಗಳು ಬಹಳ ಸಂಭ್ರಮದಿಂದ ಆರ್ಟಿ ನಗರದ HMT ಮೈದಾನದಲ್ಲಿ ಆಚರಿಸಿದರು. ಸಚಿವರ ಹುಟ್ಟುಹಬ್ಬದ ಅಂಗವಾಗಿ ಲಯನ್ಸ್ ಕ್ಲಬ್ ಯಲಹಂಕ ಕಡೆಯಿಂದ ಸಾಮೂಹಿಕ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಚಿವ ಭೈರತಿ ಸುರೇಶ್ಗೆ ಅಭಿಮಾನಿಗಳು ಬೃಹತ್ ಫಲಪುಷ್ಪಹಾರ ಹಾಕಿ ಶುಭ ಕೋರಿದರು. ಹುಟ್ಟುಹಬ್ಬದ ಸವಿ ನೆನಪಿಗಾಗಿ ಸಚಿವ ಭೈರತಿ ಸುರೇಶ್ಗೆ 2000 ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವಾಗಿ ಸಹಾಯಧನವನ್ನು ವಿತರಿಸಿದರು. ಭೈರತಿ ಸುರೇಶ್ ಅಭಿಮಾನಿಗಳಿಂದ ನೆರೆದಿದ್ದ ಜನರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ನೆರೆದಿದ್ದ ಜನರನ್ನು ಉದ್ದೇಶಿಸಿ ಮಾತನಾಡಿದ ಭೈರತಿ ಸುರೇಶ್, ಹೆಬ್ಬಾಳ ಕ್ಷೇತ್ರದ ಜನ ನನ್ನನ್ನು ಗೆಲ್ಲಿಸಿದ್ರಿಂದ ಸಚಿವನಾಗಿದ್ದೇನೆ, ಜನರ ಪ್ರೀತಿಗೆ ಯಾವಾಗಲೂ ಆಭಾರಿಯಾಗಿರ್ತೇನೆ ಅಂದರು. ಈ ಕಾರ್ಯಕ್ರಮಕ್ಕೆ ಬೆಂಗಳೂರು ಉತ್ತರದ ಮಾಡಲಿ ಅಂತ ಹೇಳ್ತಾ ನಾನು ನಮ್ಮ ಸಾಹೇಬರಿಗೆ ರಾಜುಗೌಡರು ಒಂದ್ 2 ನಿಮಿಷ ಮಾತಾಡ್ತಾರೆ. ಸಾಹೇಬರು ನಿಮ್ಮ ಉದ್ದೇಶ ಮಾತಾಡ್ತಾರೆ. ನಮ್ಮ ತಮ್ಮ ಒಬ್ಬರು ಮಿನಿಸ್ಟರ್ ಆಗಿದ್ದಾರೆ. ನಿಮ್ಮೆಲ್ಲರ ವಿಶ್ವಾಸಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದವನ್ನ ನಾನು ಯಾವತ್ತೂ ನನ್ನ ಜೀವಮಾನದಲ್ಲಿ ಮರೆಯೋದಿಲ್ಲ. ನಮ್ಮ ನಾಯಕರು ಹೇಳ್ತಾ ಇದ್ರು, ಮುಂಚೆ ತರ ನಾನು ಬರ್ಲಿಕ್ಕೆ ಆಗ್ತಾ ಇಲ್ಲ ನಿಜ, ಆದ್ರೆ ಅಲ್ಲಿ ಬೆಳಿಗ್ಗೆ 9-11 ತನಕ ನಮ್ಮ ಕಾಂಗ್ರೆಸ್ ಜನ ನೋಡಿನೇ ನಾನು ಮನೆಯಿಂದ ಆಚೆ ಹೋಗೋದು. ಸ್ಕೂಲು, ಹಾಸ್ಪಿಟ್ಲು, ಬೇರೆ ಏನಾದರೂ ಸಮಸ್ಯೆ ಇದ್ರೆ ಬಗೆಹರಿಸಿದ್ರೆ ನಾನು ಆಮೇಲೆ ರಾಜ್ಯದ ವಿಚಾರಕ್ಕೆ ಹೋಗೋದು. ಹೆಬ್ಬಾಳ ಅನ್ನೋದು ತವ್ರ ಮನೆ ಇದ್ದಂಗೆ, ಅದನ್ನ ಯಾವತ್ತೂ ಮರೆಯುವಂಥ ಕೆಲಸ ನಾನು ಮಾಡಲ್ಲ. ಹೆಬ್ಬಾಳ ಕ್ಷೇತ್ರದ ಅಭಿವೃದ್ಧಿಗಾಗಲಿ, ಹೆಬ್ಬಾಳ ಕ್ಷೇತ್ರದ ಜನರ ಒಳಿತಿಗಾಗಲಿ ನನ್ನ ಕೈ ಮೀರಿ ನಾನು ಕೆಲಸವನ್ನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. 2015 ನಿಮ್ಮ ಜೊತೆ ನಾನು ಇದ್ದೀನಿ, ನೀವು ನನ್ನ ಜೊತೆ ಇದ್ದೀರಿ. ಪ್ರತಿ ವರ್ಷ ನನ್ನ ಮೇಲೆ ನಿಮಗೆ ಇರುವಂಥ ಪ್ರೀತಿ ಜಾಸ್ತಿ ಆಗ್ತಾ ಇದೆ, ನಿಮ್ಮ ಮೇಲೆ ನನಗಿರುವಂಥ ವಿಶ್ವಾಸ ಜಾಸ್ತಿ ಆಗ್ತಾ ಇದೆ. ನನ್ನ ಜೀವ ಇರೋ ತನಕ ನಿಮ್ಮ ಋಣವನ್ನು ನಾನು ಯಾವತ್ತೂ ಮರೆಯಲ್ಲ. ಇವತ್ತು ಈ ರಾಜ್ಯದಲ್ಲಿ ಭೈರತಿ ಸುರೇಶ್ ಮಿನಿಸ್ಟರ್ ಆಗಬೇಕು ಅಂದರೆ, ಈ ಭೈರತಿ ಸುರೇಶ್ ಏನಾದರೂ MLA ಆಗಬೇಕು ಅಂದರೆ ನಿಮ್ಮ ಆಶೀರ್ವಾದ ಕಾರಣ. ನಾನು MLA ಆದರೆ ನನ್ನಿಂದ ಮಿನಿಸ್ಟರ್ ಆದರೆ ಅಂತ ಯಾವತ್ತೂ ನಾನು ಹೇಳಲ್ಲ. ಯಾವತ್ತು ಹೆಬ್ಬಾಳ ಕ್ಷೇತ್ರದ ಜನತೆ ಕೊಟ್ಟ ಪ್ರೀತಿ, ವಿಶ್ವಾಸ, ಇದನ್ನ ನಾನು ಯಾವತ್ತೂ ಮರೆಯೋದಿಲ್ಲ. ನಿಮ್ಮ ಪ್ರೀತಿ